ಸ್ವಾಮಿನಾಥನ್ ವರದಿ ಆಧರಿಸಿ ಎಂಎಸ್ಪಿ ದರ ನಿಗದಿ ಮಾಡಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದ ಷಣ್ಮುಗಪ್ಪ ಮಂಶೆಟ್ಟಿ ಆಗ್ರಹಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಏರಿದ ಬಿಜೆಪಿ ಸರ್ಕಾರ ರೈತರಿಗೆ ದ್ರೋಹ ಬಗ್ಗಿದೆ. ಖಾರೀಫ್ ಬೆಳೆ ಎಂಎಸ್ಪಿ ದರ ನಿಗದಿಯಲ್ಲಿಯೂ ಮೋಸ ಮಾಡಿದೆ ಎಂದು ಕಿಡಿಕಾರಿದ್ದಾರೆ. ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಅಂತರ ಒಂದು ಎಂಎಸ್ಪಿ A2+50 ಅಂತೇಳಿ ಈಗ ಆಲ್ರೆಡಿ ಅವರನ್ನ ಘೋಷಣೆಯನ್ನ ಮಾಡಿದ್ದಾರೆ. ನಾವು ಕೇಳ್ತಕ್ಕಂಥದ್ದು C2+50 ಅನ್ನು ಸೇರಿಸಿಕೊಡಬೇಕು ಅಂತಕ್ಕಂಥ ಯಾವ ದೇಶದ ಕೃಷಿ ತಜ್ಞರಾಗಿರುವಂಥ ಡಾಕ್ಟರ್ MS ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಶಿಫಾರಸು ಮಾಡಿದ್ದಾರೆ. ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಒಂದು ಅದು ಸಮಿತಿ, ಅವರು ರಚನೆ ಮಾಡಿರ್ತಕ್ಕಂಥ ಆಧಾರದಲ್ಲಿ ಅವರು ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಮೂರನೇ ಬಾರಿಗೆ ಅಧಿಕಾರ ಹಿಡಿದಿರ್ತಕ್ಕಂಥ BJP ಸರ್ಕಾರ ರೈತರಿಗೆ ದ್ರೋಹ ಬಗ್ದಿದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಮತ್ತು ಅವರು ಕ್ಲಿಯರ್ ಕಟ್ ಆಗಿ ಇದನ್ನು ಕಾಣ್ತಕ್ಕಂಥದ್ದು ಅನ್ನೋಂಥ ಮಾತನ್ನು ಹೇಳಕ್ಕೆ ಬಯಸ್ತೀವಿ. ರೈತರಿಗೆ ಅವರು ಸುಳ್ಳು ಹೇಳ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು, ಈ ಖಾರೀಫ್ ಬೆಳೆಗೆ ಸಂಬಂಧಪಟ್ಟಂಗೆ ಏನಿದೆ ಕ್ಲಿಯರ್ ಕಟ್ ಆಗಿ ಅವರು A2+50 ಅನ್ನುವಂಥದ್ದೇನಿದೆ ಅದು C2+50 A2+50 ಅಜಗಜಾಂತರ ವ್ಯತ್ಯಾಸ ಇದೆ. ಒಂದಕ್ಕೊಂದು ಯಾವುದೇ ಕಾರಣಕ್ಕೂ ಸಂಬಂಧ ಇರಲಾರದಂಥ ರೀತಿಯಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಒಂದು ಟೇಬಲ್ ಕೂಡ ಹಿಂದ್ಗಡೆ ಹಾಕಿ ಅದರಲ್ಲಿ ಅದನ್ನು ಇಟ್ಟಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ತಮ್ಮಂದೇ ಹೇಳೋಕ್ಕೆ ನಾನು ಬಯಸ್ತೀನಿ. ಇವತ್ತು ಏನಾಗಿದೆ C2+50 ಏನಿದೆ, ಬೇಸಿಗೆ ಸಮಯದಲ್ಲೂ ಕೂಡ ರೈತರು ಗಳೆ ಹಿಡಿತಕ್ಕಂಥದ್ದು, ಮುಂಗಾರು ಬಿತ್ತನೆ ಸಮಯದಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದು ಗೊಬ್ಬರ ಬೀಜ ಮತ್ತು ಎಡಿ ಮತ್ತು ಎರಡು ಟೈಮ್ ಸದಿ ಎರಡು ಟೈಮ್ ಔಷಧ ಮತ್ತು ಬೆಳೆಯಂತರ ಕಟಾವು ಮಾಡಿ ರಾಶಿ ಮಾಡಿ ಕಳದಲ್ಲಿ ಚೀಲ ಹೊಳಗೆ ಡಬ್ಬಣ ಸುತ್ತುಳಿ ಅದರೆಲ್ಲವನ್ನು ಕೂಡ ತೆಪ್ಪಿ ಇಡೋಕ್ಕೆ ಚೀಲ ರಾಶಿ ಮಾಡಿ ತೆಪ್ಪಿ ಇಡೋಕ್ಕೆ ಏನು ಖರ್ಚು ಬರ್ತದೆ ಅದೆಲ್ಲವನ್ನು ಕೂಡ ಸೇರಿಸಿ ಇರತಕ್ಕಂಥದ್ದು C2+50% ಅನ್ನು ಸೇರಿಸಿ MSP ಬೆಂಬಲ ಬೆಲೆಯನ್ನು ಕಾನೂನು ಜಾರಿ ಮಾಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಇಡೀ ದೇಶ ತುಂಬೆಲ್ಲ ನಡೆದಿರತಕ್ಕಂಥ ಚಳುವಳಿ ಮತ್ತು ಸರ್ಕಾರದ ರಚನೆ ಮಾಡಿರ್ತಕ್ಕಂಥ ಒಂದು ಆಯೋಗ ಸಮಿತಿ ಅಂತಕ್ಕಂಥ ಮಾತನ್ನು ಹೇಳಬಸ್ತೀವಿ. ಇವತ್ತು ಅದನ್ನು ಬೈಪಾಸ್ ಮಾಡಿದ್ದಾರೆ, ಅದನ್ನು ಕಡೆಗಣಿಸಿದ್ದಾರೆ. ಮೊನ್ನೆ ಡೆಲ್ಲಿಯಾಗ ಸರ್ಕಾರದವರು ಕೇಂದ್ರದ ಸರ್ಕಾರ ಅಂತರ ಸಭೆ ಕರೆದಿತ್ತು. ಯಾರಿಗೆ ಸಭೆ ಕರೆದಿದ್ದಾರೋ ನಮಗಂತೂ ಗೊತ್ತಿಲ್ಲ. ಯಾವ ಡೆಲ್ಲಿಯಲ್ಲಿ ನಡೆದಿರ್ತಕ್ಕಂಥ ಲಕ್ಷಾಂತರ ಜನ ರೈತರು ಹೋರಾಟ ಮಾಡಿರ್ತಕ್ಕಂಥ ರೈತರಲ್ಲೂ ಕೂಡ ಮುಖಂಡರನ್ನ ಯಾರನ್ನು ಕರೀಲಿಲ್ಲ, ರೈತರನ್ನು ಕರೀಲಿಲ್ಲ, ಅಖಿಲ ಭಾರತ ಕಿಸಾನ್ ಸಭೆಗಳಿಗೆ ಯಾರನ್ನು ಕೂಡ ಕರೀಲಾರ್ದೆ ಅವ್ರು ಯಾರನ್ನ ಅವ್ರ ಬಾಲಂಗಿರ್ತಕ್ಕಂಥವ್ರು ಕರೆದಿದ್ದಾರೋ ಅದು ಅಂತೂ ಒಂದು ಅರ್ಥ ಆಗ್ತಾ ಇಲ್ಲಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಜವಾಗ್ಲೂ ರೈತ ಸಂಘಟನೆಗಳು ರೈತರನ್ನ ಸಭೆ ಕರೀಲಾರ್ದೆ ತೀರ್ಮಾನ ಮಾಡ್ತಕ್ಕಂಥ ಇದು ಬಹಳ ಕರ್ನಾಟಕ ಪ್ರಾಂತ ಸಂಘ ಅದನ್ನ ರೈತ ವಿರೋಧಿ ನೀತಿಯನ್ನು ಕಡಾಖಂಡಿತ ಖಂಡಿಸ್ತದ ಕೇಂದ್ರ ಸರ್ಕಾರ ನೀತಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಇನ್ನು 80+ ಏನಿದೆ, ಅವರು 80+50% ಏನು ಕೇಳಿದಾರ ಅವರು ಹೇಳಿದಾರ ಅವರು 80+50 ಒಳಗಡೆ ಯಾವುದೇ ಕಾರಣಕ್ಕೂ ಸದಿಗಿಲ್ಲ, ಎಡಿಗಿಲ್ಲ, ಔಷಧಿಲ್ಲ, ಯಾವುದೇ ಕಾರಣಕ್ಕೂ ಈ ಮೂರು ಅಂಶಗಳನ್ನು ಅದರೊಳಗಡೆ ಎರಡೇ ಟರ್ಮನ್ನು ಸೇರಿಸಿರ್ತಕ್ಕಂಥದ್ದು ಒಟ್ಟೆ ಟೋಟಲಿ ಅದರೊಳಗಡೆ ಇಲ್ಲ, ರೈತರು ಖರ್ಚು ಮಾಡಿರ್ತಕ್ಕಂಥದ್ದನ್ನು ಇಲ್ಲ ಅಂತಕ್ಕಂಥದ್ದು ಇದು ಸ್ಪಷ್ಟವಾಗಿ ನಾವು ಹೇಳಕ್ಕೆ ಬಯಸ್ತೀವಿ. ಅವರು ಅದಕ್ಕೆ 1 ರೂಪಾಯಿ ಖರ್ಚು ಮಾಡಿದ್ರೆ 20 ಪೈಸ ಮಾತ್ರ ಅಂದ್ರೆ 1,000 ರೂಪಾಯಿ ಖರ್ಚು ಮಾಡಿರ್ತಕ್ಕಂಥ ಲಾಗೋಲಿ ಖರ್ಚು ಮಾಡಿರ್ತಕ್ಕಂಥ 200 ರೂಪಾಯಿ ಮಾತ್ರ ಸೇರಿಸಿ ಕೊಡೋಕ್ಕೆ 80+50 ಅಂತಕ್ಕಂಥ ಮಾತನ್ನು ಅವರು ಹೇಳಿರ್ತಕ್ಕಂಥದ್ದೇನಿದೆ, ಅವರು ಬಿತ್ತನೆ ಖರ್ಚು ಮಾತ್ರ ಅದನ್ನು ಮಾಡಿರ್ತಕ್ಕಂಥದ್ದೇನಿದೆ ಗೊಬ್ಬರ ಬೀಜ ಬಿತ್ತನೆ ಖರ್ಚು ಅದಕ್ಕೆ ಸಂಬಂಧಪಟ್ಟಂಗೆ ಬುಗ್ಗದ ಅದಷ್ಟನ್ನೇ ಸೇರಿಸಿ 80+50% ಅನ್ನುವಂಥದ್ದನ್ನು ಅವರು ಮಾಡಿರ್ತಕ್ಕಂಥದ್ದಿದೆ. ಅದು ಅದು ಕಂಪ್ಲೀಟ್ಲಿ ಇವತ್ತು ರೈತರಿಗೆ ಹೊರೆ ಇರ್ತಕ್ಕಂಥದ್ದು, ರೈತ ವಿರೋಧಿ ನೀತಿಯನ್ನು ಅನುಸರಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀವಿ. ಸುದ್ದಿಗೋಷ್ಠಿಯಲ್ಲಿ ಸಾಬಣ್ಣ ಗುಡುಬ, ದಿಲೀಪ್ ನಾಗೂರೆ, ಪದ್ಮಿನಿ ಕಿರಣಿಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಇನ್ ಗುಲ್ಬರ್ಗಾ ನ್ಯೂಸ್.